ಬಲ ಮತ್ತು ಸಾಧ್ಯತೆ ನನ್ನಲ್ಲಿ ಬರಬೇಕಂದ್ರೆ ನಾನೇನ್ ಮಾಡಬೇಕು ಏನು ಉತ್ತರ ಬಂತು ಅಳೆಯವರು ಮುಖಾಮುಖ ನೋಡಿದ್ರೆ ಅಂದ್ಮೇಲೆ ಏನ್ ಮಾಡ್ತಾ ಇದ್ರಿ ಏನ್ ಬರ್ತೀರಿ ಏನ್ ಮಾಡೋದು ಉತ್ತರ ಕಾರ್ಯಗಳನ್ನು ಜೀವನ ಅಸ್ತವ್ಯಸ್ತವಾಯಿತು ಜೀವನ ಅಸಾಧ್ಯವಾಯಿತು ಈಗ ಸಾಧ್ಯತೆ ಜೀವನ ನಡೆಸಲು ನಾನು ಅಂದುಕೊಂಡಂತೆ ನನ್ನ ಹಿಡಿತದಲ್ಲಿ ಎಲ್ಲರೂ ಇರಬೇಕು ಬೇಕಿಲ್ಲ ಎಲ್ಲರೂ ಒಂದು ಒಪ್ಪಿಗೆ ಅಂತ ಬಂದು ಎಲ್ಲರ ಅಭಿಪ್ರಾಯದಂತೆ ಕುರಿತು ಚರ್ಚೆ ಮಾಡಿ ಅವರೊಳ್ಳೆ ಎಲ್ಲರ ಅಭಿಪ್ರಾಯದಂತೆ ಅಭಿಪ್ರಾಯದಂತೆ ಜೀವನ ನಡೆಸಲು ಪ್ರಾರಂಭಿಸಿದರೆ ಬಲ ಮತ್ತು ಸಾಧ್ಯತೆ ನನ್ನಲ್ಲಿಲ್ಲ ಅಂತ ಸ್ವೀಕರಿಸಬೇಕು ಒಪ್ಪಿಗೆನ ಅಲ್ಲ ಸಂಪೂರ್ಣ ಸ್ವೀಕರಿಸಬೇಕು ಒಪ್ಪಿಗೆನ ಬಂದ್ರೆ ಸಾಲಲ್ಲ ಈ ಕಾರ್ಯಕ್ರಮದಲ್ಲಿ ಒಪ್ಪಿಗೆನ ಬಂದೇನೆ ಮುಂದೆ ಒಪ್ಪತಾಳೆ ಹಿಂದೆ ಹೋದ್ಮೇಲೆ ಬಿಟ್ಬಿಡ್ತಾಳೆ ಸ್ವೀಕರಿಸಬೇಕು ಮನದಾಳವಾಗಿ ಕಾರ್ಯಗಳ ಮೇಲೆ ಅವಾಗಲೇ ಸ್ವಲ್ಪ ಸ್ವಲ್ಪ ಬರ್ತದೆ ನಿಮಗೆ ಬಲ ಮತ್ತು ಸಾಧ್ಯತೆ ಒಂದೇ ಸರಿ ಬಂದ್ಬಿಡಲ್ಲ ಒಂದೇ ಸರಿ ಮನೆಯವ್ರು ಕಂಪ್ಕೊಂಡಲ್ಲ ನಿನ್ನ ಸ್ವಲ್ಪ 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 ಸ್ವಲ್ಪವಾಗಿ ಬರುತ್ತೆ ಅರ್ಥ ಆಯ್ತಾ ಸರೆಂಡರ್ ಸಮರ್ಪಣೆ ಆಗ್ಬೇಕು ನನಗಿಂತ ಮಿಗಿಲಾದ ಶಕ್ತಿ ಮಿಗಿಲಾದ ಶಕ್ತಿ ಅಂದ್ರೇನು ಹೈಯೆಸ್ಟ್ ಪವರ್ ಅಂದ್ರೆ ಏನು ಅವತ್ತೇ ಹೇಳಿದ್ದೆ ನಿಮ್ಗೆ ಹೈಯೆಸ್ಟ್ ಪವರ್ ಅಂದ್ರೆ ಮಿಗಿಲಾದ ಶಕ್ತಿ ಆ ಮಿಗಿಲಾದ ಶಕ್ತಿ ಮಿಗಿಲಾದ ಶಕ್ತಿ ಅಂದ್ರೆ ಏನು ಭಗವಂತ ಅದೇ ತಪ್ಪು ತಿಳ್ಕೊಂಡಿದ್ರು ಭಗವಂತ ಡೈರೆಕ್ಟ್ ಆಗಿ ಬಂದ್ಬಿಡ್ತಾರಕ್ತಿ ನಮ್ಗೆ ಯಾರು ಒಳ್ಳೆ ಮಾರ್ಗ ತೋರಿಸ್ತಾರೋ ಅವರೇ ಮಿಗಿಲಾದ ಶಕ್ತಿ ಈ ಕಾರ್ಯಕ್ರಮ ಇರ್ಬೋದು ಇಲ್ಲಿ ಸ್ಪಾನ್ಸರ್ಗಳು ಇರ್ಬೋದು ಇಲ್ಲಿ ಗಣೇಶ್ ಇರ್ಬೋದು ಯಾರ್ಯಾರು ಓನರ್ ಇಲ್ಲಿ ವ್ಯವಸ್ಥೆ ಮಾಡೋರು ಇಲ್ಲಿ ಗ್ರೂಪ್ ಲೀಡರ್ ಇರ್ಬೇಕು ಅವರು ನಿಮ್ಗೆ ಒಳ್ಳೆ ಮಾರ್ಗ ತೋರಿಸ್ತಾರೆ ಎಲ್ಲ ಮಿಗಿಲಾದ ಶಕ್ತಿ ತೋರಿಸ್ಬಿಡ್ತಾ ಇರೋದು ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಯಾರ ಮಾತೆ ಕೇಳಿದ್ದಲ್ಲ ಈ ಕಾಯಿಲೆ ಯಾರ ಮಾತಿಗೂ ಉತ್ತರ ಕೊಟ್ಟಿದ್ದಲ್ಲ ಈ ಕಾಯಿಲೆ ಇನ್ನೊಬ್ಬರ ಮಾತು ಕೇಳಬೇಕು ಅಂದ್ರೆ ನನಗೆ ತುಂಬಾ ನೋವಾಗ್ತಾ ಇತ್ತು ಯಾಕಕ್ಕೆ ಕೇಳಬೇಕು ಆ ನನ್ನ ಒಣಜಂಬ ಬಿಡ್ತಾ ಇರಲಿಲ್ಲ ಒಣಜಂಬ ದೊಡ್ಡ ಫಾಲ್ಸ್ ಪ್ರೈಡ್ ದೊಡ್ಡ ಗುಣದೋಷ ಒಂದೇ ಸರಿ ನಿಮಗೆ ಬಲ ಮತ್ತು ಸಾಧ್ಯತೆ ಬಂದ್ಬಿಡಲ್ಲ ಇಷ್ಟು ದಿನ ಎಲ್ಲಾ ಕಳ್ಕೊಂಡಿರೋದನ್ನ ಅಂತಂತ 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 ಟೈಪ್ ತಗೊಳ್ತದೆ ಫೋರ್ ಕಿಮ್ಮೆ ಡಿಸ್ಚಾರ್ಜ್ ಆದ ತಕ್ಷಣ ಅಪ್ಪ ಅಮ್ಮನಿಗೆ ರಿಮೈಂಡ್ ಮಾಡ್ಬಿಡೋದಲ್ಲ ಯಾರ ತಗೊಳ್ಳೋದು ಹೋದ ತಕ್ಷಣ ಯಾರ ಹಾಳಾಯ್ತಿರೋ ಹಿಂದೆ ಹಾಳಾಯ್ತಿರೋದು ಇದು ಬಲ ಏನಂತೆ ಅಸಾಧ್ಯತೆ ಅದೇ ಹೇಳ್ಕೊಂಡಿದ್ದೀನಿ ಅಲ್ಲಿ ಮುಂದೆ ನಿನ್ ಹೆಸರು ಹೇಳಲ್ಲ ನನ್ನ ಮಕ್ಕಳಂತೆ ಲಾಸ್ಟ್ ಹೆಸರು ಹೇಳಕ್ ಯಾರು ಇರಲ್ಲ ಬಲ ಏನಂತ ಅಸಾಧ್ಯ ತಡೆಗಟ್ಟಲಿಲ್ಲ ಅರ್ಥ ಆಯ್ತಾ ಸರ್ ಹೈಯರ್ ಪವರ್ ಮಿಗಿಲಾದ ಶಕ್ತಿಗೆ ನಾವೇನ್ ಮಾಡ್ಬೇಕು ಹೆಲ್ಪ್ ಸಹಾಯ ಕೇಳ್ಬೇಕು ಯಾರನ್ನಾದ್ರೂ ಕೇಳ್ಕೊಳ್ಳಿ ಏನಾದ್ರೂ ಮಾಡ್ಕೊಳ್ಳಿ ಇಷ್ಟೇ ನಾವು ಸಜೆಷನ್ ಕೊಡಕ್ ಸಾಧ್ಯ ಇದಕ್ಕೆ ಏನ್ ಮಾಡ್ಬೇಕು ನೆಕ್ಸ್ಟ್ ಎರಡನೇ ಹೆಜ್ಜೆ ಕೇಮ್ ಟು ಬಿಲೀವ್ ಪವರ್ ಗ್ರೇಟರ್ ದನ್ ಅವರ್ ಸೆಲ್ಫ್ ಕುಡ್ ರೆಸ್ಟೋರ್ ಅಸ್ ಟು ಸ್ಯಾನಿಟಿ ಎರಡನೇ ಹೆಜ್ಜೆ ಏನ್ ಹೇಳ್ತಾ ಇದೆ ಮನಸ್ವಾಸ್ಥ ಸ್ವಚ್ಛ ಇಲ್ಲ ಅಸ್ವಚ್ಛ ಮನಸ್ಸು ಮನಸ್ವಾಸ್ಥ ಸ್ವಚ್ಛ ಇಲ್ಲ ಅಂದ್ರೆ ಸ್ಯಾನಿಟಿ ಅಂದ್ರೆ ಸ್ವಚ್ಛ ಸ್ವಚ್ಛ ಮಾಡಬೇಕು ಮನಸ್ವಾಸ್ಥ ಮನಸ್ವಾಸ್ಥ ಅಸ್ವಚ್ಛ ಆಗಿದೆ ಅಸ್ವಚ್ಛ ಮನಸ್ಸು ಅಸ್ವಚ್ಛ ಮನಸ್ಸು ಇನ್ಸೇನ್ ಆಕ್ಷನ್ಸ್ ಏನಕ್ಕೆ ಈ ತರ ಇನ್ಸೇನ್ ಆಕ್ಷನ್ಸ್ ಹುಚ್ಚು ಕಾರ್ಯಗಳು ಮಾಡ್ತಾ ಇದ್ದೆ ಏನಿದು ಇನ್ಸೇನ್ ಆಕ್ಷನ್ ಹುಚ್ಚು ಕಾರ್ಯಗಳು ಏನಂದ್ರೆ ಏನು ಇನ್ಸಾನಿಟಿ ಟು ಸ್ಯಾನಿಟಿ ಇನ್ಸಾನಿಟಿ ಆಗಿದ್ದೀನಿ ಅದನ್ನ ಸ್ವಚ್ಛ ಮಾಡಬೇಕು ಸ್ಯಾನಿಟಿ ಮಾಡಬೇಕು ಕ್ಲಿಯರ್ ಮಾಡಬೇಕು ಏನದು ಹುಚ್ಚು ಕಾರ್ಯಗಳು ಸ್ಕೂಟ್ರಿಗೆ ಸಕ್ಕರೆ
ಸಕ್ಕರೆ ಹಾಕ್ಬಿಡೋದು, ಬೇಕ್ ಬೇಕಂತ ಕರೆಂಟ್ ಕಟ್ ಮಾಡೋದು, ಕೆಲ್ಸಕ್ಕೆ ಹೋಗಿ ಮಾಡೋದು ಅಂದ್ಬಿಟ್ಟು ಐಡೆಂಟಿ ಕಾರ್ಡ್ಗಳು ಎತ್ ಮಾಡಿಬಿಡೋದು, ಗಾಡಿಗೆ ಬ್ರೇಕ್ ಕಟ್ ಮಾಡೋದು, ಅರ್ಥ ಆಗ್ತಾಯಿದ್ರೆ ಎಲ್ಲ ಹುಚ್ಚು ಕಾರ್ಯಗಳು. ಹೇಳೋದು ಅಂತಂದ್ರೆ ಮಾಡೋದು ಇನ್ನೊಂದು. ಅಸ್ವಚ್ಛ ಮನಸ್ಸು, ಮನಸ್ವಾಸ್ಥ ಸ್ವಚ್ಛ ಆಗ್ತಾ ಇಲ್ಲ. ಯಾಕೆ ಸ್ವಚ್ಛ ಆಗ್ತಾ ಇಲ್ಲ ಹಿಂದಿನ ಹೆಚ್ಚೆ ಬಂತು ನಿಮ್ಗೆ, ಸ್ವಚ್ಛ ಆಗಿಲ್ಲ. ಮನಸ್ವಾಸ್ಥ ಸಂಪೂರ್ಣ ಸ್ವಚ್ಛ ಆಗ್ಬೇಕು. ಹೋಗೋ ಏಳು ಅಂತಸ್ತಿ ಮನೆ ಇದೆ, ನಾವು ಯಾವ ತರ ಅಮ್ಮನ ಹೋಗಿ ಯಾವ ತರ ಏಳು ಅಂತಸ್ತಿ ಒಂದೊಂದು ಬಣ್ಣ ಹಾಕ್ಬಿಟ್ಟಿದ್ರಿ, ಏಳು ಬಣ್ಣ ಹೊಡಿ ಅಂತ ಕಳ್ಸಿದ್ರೆ ನಾನೇನ್ ಮಾಡ್ಬಿಡ್ತೀನಿ, ಎಲ್ಲಾ ಬಣ್ಣನು ಒಂದೇ ಟಪ್ಪಕ್ಕೆ ಹಾಕಿ ಕಳ್ಸಿಕೊಡ್ಬಿಡ್ತೀನಿ. ಸಾರ್ ಚೆನ್ನಾಗ್ ಬಂದೈತೆ ಸಾರ್, ಆಕಾಶ ಬಣ್ಣ ನೋಡಿ, ಎಲ್ಲಾ ಒಂದೊಂದು ಒಂದೊಂದು ಪ್ಲೇಟ್ ಕಲರ್ ಹೊಡಿಯಕ್ಕೆ ಬಂದು ಇದೇ ಒಂಥರ ಕಲರ್, ಸಪ್ರೇಟ್ ಕಲರ್, ಐ ಆಮ್ ಡಿಫ್ರೆಂಟ್, ನಾನು ಎಲ್ಲರಿಗಿಂತ ವಿಭಿನ್ನವಾಗಿದ್ದೀನಿ. ನಂತರ ಯಾರು ಇಲ್ಲ, ಇದು ನಿನ್ನ ಮಿದುಳಲ್ಲಿ ಆಳವಾಗಿ ಹೋಗ್ಬಿಟ್ಟಿದೆ. ನಂತರ ಯಾರಿಲ್ಲಪ್ಪ, ನಾನು ಮಾಡಿದ ಡ್ರೈವಿಂಗ್ ಮಾಡಲ್ಲ ಯಾರು ನೋಡಿ, ಯಾವ ತರ ಓಡಿಸ್ತೀನಿ, ಯಾವ ಒಂದು ಸೈಡ್ ಕೊಡಲ್ಲ, ಕುಡಿದ್ಬಿಟ್ಟು ರಸ್ತೆ ಮಧ್ಯದಲ್ಲಿ ಕುಡ್ದಾಡೋದು ಇನ್ಸೇನ್ ಆಕ್ಷನ್ಸ್, ಹುಚ್ಚು ಕಾರ್ಯಗಳು. ಮನೆಯವರೆಲ್ಲ ಏನ್ ಮಾಡ್ತಾರೆ, ಏನ ತಿಂಡಿ ಮಾಡ್ಬಿಡಿದ್ರೆ ಎಲ್ಲಾ ತಿಂದ್ಬಿಡೋದು, ಅವ್ರಿಗೇನು ಉಳಿಬಾರ್ದು, ಇಲ್ಲ ಉಪ್ಪು ಜಾಸ್ತಿ ಹಾಕ್ಬಿಡೋದು. ಅಡಿಗೆ ಮಾಡ್ತಾ ಇದ್ರೆ ಬಯಸ್ಬೇಕು, ಮಾಡ್ತೀನಿ ತಡಿ, ದುಡ್ಡು ಕೊಡು ಅಂದ್ರೆ ದುಡ್ಡು ಕೊಡ್ತಾ ಇಲ್ಲ, ಗ್ಯಾಸ್ ಸ್ಟವ್ ಆನ್ ಮಾಡ್ಬಿಡೋದು. ಮನಸ್ವಾಸ್ಥ ಅಷ್ಟು ಕೆಟ್ಟೋದಾಗಿರ್ತದೆ, ಗ್ಯಾಸ್ ಎಲ್ಲ ಲೀಕ್ ಆಗ್ಬಿಡ್ಲಿ, ಹೋಗ್ಬಿಡ್ಲಿ, ಇನ್ನೊಂದು ಮದುವೆ ಆಗೋಣ, ಇನ್ಸೂರೆನ್ಸ್ ಮಾಡ್ಬಿಟ್ಟಿದೀನಿ, ಬರ್ತದೆ ಕಾಸು ನನಗೆ ಕುಡಿಯಕ್ಕೆ. ಅಷ್ಟು ಸ್ವಚ್ಛ ಆಗ್ಬಿಟ್ಟಿದೆ, ನನ್ನ ತಮ್ಮ ಸತ್ತೋದ್ರೆ ಸಾಕು ಮನೆ ನನಗೆ ಉಳ್ಕತ್ತದೆ, ಟ್ಯಾಂಕಿ ಉಳಿಕ ಹಾಕ್ತದೆ, ಮುಚ್ಚಿಬಿಡೋಣ, ಆಸ್ತಿ ಉಳ್ಕತ್ತದೆ ನನ್ಗೇನೆ, ನನ್ನ ಹೆಸರು ಬರ್ತದೆ, ಇವನಿಗೆ ಭಾಗ ಉಳ್ತಾ ಇದ್ದಾರೆ, ಈ ಹೊಟ್ಟೆ ಹೋಯ್ತು ಭಾಗ ಸರಿಯಾಗ. ಆ ತರ ಹುಚ್ಚು ಕಾರ್ಯಗಳು ಬರ್ತವೆ. ಮನಸ್ವಾಸ್ಥ ಸ್ವಚ್ಛ ಇಲ್ಲ, ಎಲ್ಲ ಅಸ್ವಚ್ಛ ಮನಸ್ಸು, ಮಾನಸಿಕ ಸ್ಥಿತಿ ಈ ತರ. ನಿನ್ನ ಆಲೋಚನೆಗಳು ಹೋಗೋದೇನಿದೆ ಅಂದ್ರೆ ಫೀಲಿಂಗ್ಸ್ ಸತ್ತಾಗ, ಫೀಲಿಂಗ್ಸ್ ಅಂದ್ರೆ ಇಲ್ಲ ಎಷ್ಟು ಪರ್ಸೆಂಟ್ ಇರ್ಬೋದು, ಇಲ್ಲ ಎಷ್ಟು ಪರ್ಸೆಂಟ್ ಇರ್ಬೋದು, ಒಬ್ಬೊಬ್ಬರದೇ ಒಂದೊಂದರ ಪರ್ಸೆಂಟೇಜ್ ಇರ್ತದೆ. ಫೀಲಿಂಗ್ಸ್ ನಮ್ಮ ಆಗ್ತದೆ, ಫೀಲಿಂಗ್ಸ್ ಗಟ್ಟಾಗಲ್ಲ ನಮ್ಮ, ಅದು ಯಾವಾಗೋ ಒಂದ್ಸರಿ ಕಾರ್ಯ ಮಾಡ್ತದೆ ಫೀಲಿಂಗ್ಸ್. ನಮ್ಮ ಮಗ ಹೆಂಡತಿ ಅಷ್ಟೇ ಆ ಕ್ಷಣಕ್ಕೆ, ಎಲ್ಲಾ ಟೈಮಲ್ಲೂ ಸಾಮಾನ್ಯ ಮನುಷ್ಯನ ತರ ಫೀಲಿಂಗ್ಸ್ ಇರಲ್ಲ ನನ್ಗೆ. ನಮ್ಮ ಅಂದ್ರೆ ಕಷ್ಟ ಸ್ಥಿತಿತ್ತ ಭಾವನೆ, ಸ್ಥಿತಿತ್ತ ಸ್ಟಕ್ ಆಗುತ್ತೆ, ಸ್ಥಿತಿತ ಆಗುತ್ತೆ, ಸ್ಥಿತಿತ ಆದಾಗ ನೀನು ಮಿಗಿಲಾದ ಶಕ್ತಿ ಮೊರೆ ಹೋಗ್ಲೇಬೇಕು. ನಿನಗೆ ಅಲ್ಲಿ ಹೋಗಕ್ ಆಗಲ್ಲ, ಯಾರು ಹೇಳ್ಕೊಡೋದಿಲ್ಲ ಹೊರಗಡೆ. ಅರ್ಥ ಆಗ್ತಾಯಿದ್ಯಾ? ಎರಡನೇ ಹೆಜ್ಜೆ ಅಸ್ವಚ್ಛ ಮನಸ್ಸು, ಊರೂರು ಬಿಟ್ಬಿಟ್ಟು ಒಳಗಾಡೋದು, ಈ ಮನೆ ಬೇಡ ನಿಮ್ಗೆ ಬೇರೆ ಊರಲ್ಲಿ ಹೋಗೋಣ, ಹುಚ್ಚಿನ ತರ ಆಗ್ಬಿಡೋದು, ಬಟ್ಟೆ ವಾಶ್ ಮಾಡಲ್ಲ, ಇದು ಮಾಡಲ್ಲ, ಸ್ನಾನ ಮಾಡಲ್ಲ, ಹುಚ್ಚಿನ ತರ ಅಲೆದಾಟ ಆಡೋದು, ಮನಸ್ವಾಸ್ಥ ಸ್ವಚ್ಛ ಆಗಿಲ್ಲ,
ಯಾರು ನನಗೆ ಕಷ್ಟ ಕೇಳ್ತಾ ಇಲ್ಲ ಊರಿಂದ ದೂರ ಹೋಗೋಣ ನನ್ನಿಂದ ನಾನು ದೂರ ಹೋಗೋದು ನನ್ನ ಮರ್ತು ನಾನು ನನ್ನಿಂದ ನಾನು ದೂರ ಹೋಗೋದು ಹನ್ನೆರಡು ಹೆಜ್ಜೆ ಮಾಡಿಲ್ಲ ಅಂದ್ರೆ ನಾನು ಈ ರೋಗದಿಂದ ಆಚೆ ಬರಕ್ ಆಗಲ್ಲ
ಹೆಂಡತಿ ಮೇಲೆ ಅನುಮಾನ ಪಡೋದು ಅವಳು ಹೊಡೆಯೋದು ಬಟ್ಟೆ ಎಲ್ಲ ಬಿಚ್ಚಾಕ್ ಹೊಡೆಯೋದು ರೂಮ್ ಒಳಗೆ ಬೀಗ ಕೂಡ ಹಾಕೋದು ಮಾನವ ಹಕ್ಕು ಉಲ್ಲಂಘನೆ ಅದಕ್ಕೆ ಮಾಡಕ್ ನಾನು ಯಾರು ಇಷ್ಟ ಪ್ರಕಾರ ಜೀವನ ಮಾಡಕ್ ಕೊಡಲ್ಲ ನಿಮ್ ಇಷ್ಟ ಪ್ರಕಾರ ಕುಡಿಯಕ್ ಕೊಡಲ್ಲ ಅದಕ್ಕೆ ಹಿಂಸೆ ಕೊಡೋದು ಅದಕ್ಕೆ ಹುಚ್ಚು ಕಾರ್ಯಗಳನ್ನ ಮಾಡೋದು ಊಟ ಕೊಡಲ್ಲ ನಿಮಗೆ ಹೋಗು ಅದಕ್ಕೆ ಹುಚ್ಚು ಹುಚ್ಚು ಕಾರ್ಯಗಳು ಮನಸ್ವಾಸ್ಥ ಸ್ವಚ್ಛ ಮಾಡ್ಕೊಳಲ್ಲ ಹುಚ್ಚುಚ್ಚ ಮಾಡೋದು ನಿನಗೆ ಏನ್ ಇಷ್ಟ ಬರ್ತದ ಅಷ್ಟು ಮಾಡಕ್ ಶುರು ಮಾಡೋದು ನೀನ್ ಕೊಡಬೇಕು ನನಗೆ ಅವ್ರಿಗೆ ಕಷ್ಟನ ಈ ತರ ಮಾಡಬೇಕು ಅಂತ ಇಲ್ಲ ನಿನ್ನ ಮಾನಸಿಕ ಸ್ಥಿತಿನ ಒಂದು ಖುಷಿ ಕೊಡಕ್ಕೆ ನಿಮ್ಗೇನಾದ್ರು ಮಾಡ್ಬೇಕು ನನ್ ಬಿಟ್ರೆ ಏನು ಮಾಡಕ್ ಆಗಲ್ಲ ಅದೇ ಬಂತು ಇಷ್ಟ ಪ್ರಕಾರನೇ ಬಂತು ಇಷ್ಟ ಪ್ರಕಾರ ಜೀವನ ಮಾಡಿದ್ರೆ ಅಲ್ಲಿರ್ಬೋದು ಇಷ್ಟ ಪ್ರಕಾರ ಜೀವನ ಮಾಡಕ್ ಬಿಟ್ಟಿಲ್ಲ ಅಂದ್ರೆ ತಂದೆ ತಾಯಿ ಹೊಡೆಯೋದು ಹಿಂಸೆ ಕೊಡೋದು ಎದುರುತ್ತಾರೆ ಅವ್ರ ಅಪ್ಪ ಇವ್ರನ್ನ ನೋಡಿದ್ರೆ ಯಾವ ತರ ಹಿಂಗಿರ್ಬೇಕು ಈ ರೋಗ ಇಲ್ಲಿ ಸಂತ ಪುರುಷರ ತರ ಆಯ್ತು ಸರ್ ಆಯ್ತು ಸರ್ ಅದೇ ನಮ್ರತೆ ಮನೆಗೆ ಬಂದಿದ್ರೆ ಏನಾಗೋದು ನೀವು ಮೊದಲನೇ ಹೆಜ್ಜೆ ಸ್ವೀಕರಿಸ್ಬೇಕಂದ್ರೆ ನಮ್ರತೆ ಬರಬೇಕು ಮೇನ್ ಅದು ಮತ್ತೆ ನಮ್ರತೆ ಅಂದ್ರೆ ಏನು ಹ್ಯೂಮಿಲಿಟಿ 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 ಅಂದ್ರೆ ನಮ್ರತೆ ಆಯ್ತು ಸರ್ ಹಣ ಅಪ್ಪ ಆಯ್ತು ಸರ್ ನೀವು ಹೇಳಿದ್ರೆ ಕೇಳ್ತೀವಿ ಮನೆಯವ್ರ ಮಾತ ಕೇಳಿ ಅವರು ಸ್ಪಾನ್ಸರ್ ಏನೇ ಯಾರ ಮಾತ ಕೇಳಕ್ ಯಾರು ಬಿಡ್ತಾ ಇಲ್ಲ ಇದು ನಿನ್ನ ಈಗೋ ನಾನು ಹೇಳ್ದಂಗೆ ಕೇಳಬೇಕು ನಂತರ ನೀವು ಕೆಲಸ ಮಾಡಕ್ ಆಗಲ್ಲ ಹ್ಞೂ ಅಪ್ಪ ನಿನ್ ತರ ಯಾರು ದುಡಿಯಕ್ಕಾಗಲ್ಲ ದುಡ್ದಿದ್ದಾಗ ಉಳಿಸಕ್ಕಾಗಲ್ಲ ಅಸಾಧ್ಯತೆ ಮಾಡ್ತೀಯಲ್ಲ ಅದನ್ನ ಕೇಳಕ್ ಹೋದ್ರೆ ಹುಚ್ಚು ಕಾರ್ಯ ಮಾಡೋದು ನಾನ್ ದುಡ್ದಿದ್ದು ನಾನ್ ಖರ್ಚು ಮಾಡ್ತೀನಿ ನೀನ್ ಅವಳ ಕೇಳಕ್ಕೆ ಅದು ಹುಚ್ಚು ಕಾರ್ಯಗಳು ಮದುವೆ ಯಾರ ಮಾಡ್ಕೊಂಡೆ ನಂತರ ಇರ್ಬೇಕಾಗುತ್ತೆ ಯಾರ ತಲೆನೋವಿಲ್ಲ ತಲೆನೋವೇ ಬೇಡ ಮಣಿ ಪವರ್ ಸೆಕ್ಸ್ ಮೂರು ಇಲ್ಲ ಏನಾರ ನಿರತಕ್ಕ ನನ್ ಮಗನಿಗೆ ನಮ್ಮ ಅಪ್ಪ ಏನು ಅಂತ ತೋರಿಸ್ಕೊಳಕಿದ್ರೆ ಸಾಕು ಈ ಕಾಯಿಲೆ ಆ ತರ ಇದೆ ಈ ಕಾಯಿಲೆ ಬೇರೆ ಇಟ್ಕೊಂಡು ಎರಡೆಂಟಿ ನೀವು ಸಮಾಧಾನಿಗೆ ಅಂತಿರಲ್ಲ ಅದಕ್ಕೆ ತುಂಬಾ ಆಶ್ಚರ್ಯ ಆಯ್ತು ಸುಲಭ ಅಲ್ಲ ಏನೇ ಮಾಡೋದು ಎಲ್ಲ ಅಸಾಧ್ಯತೆ ಮಾಡ್ಕೊತಿದ್ದೀನಿ ನಾನು ಹುಚ್ಚು ಕಾರ್ಯಗಳು ಯಾವಾಗ ಜಾಸ್ತಿ ಮಾಡೋದು ನನ್ನ ಕೈಲಿ ಏನೂ ಮಾಡಕ್ ಆಗಲ್ಲ ನಂದೇನು ನಡೆಯಲ್ವಲ್ಲ ಮನೇಲಿ ಆ ಟೈಮಲ್ಲಿ ನಾನ್ ಮಾಡ್ಬೇಕಂತ ಮಾಡ್ತಾ ಇಲ್ಲ ಹುಚ್ಚು ಕಾರ್ಯಗಳನ್ನ ಆ ಇನ್ಸೇನ್ ಆಕ್ಷನ್ಸ್ ಇನ್ಸೇನಿಟಿ ಸ್ಯಾನಿಟಿ ಎಷ್ಟೋರಷ್ಟು ಸ್ಯಾನಿಟಿ ಈ ರೋಗ ಮಾಡಿಸ್ತಾ ಇದೆ ಆಮೇಲೆ ಯೋಚನೆ ಮಾಡೋದು ಐ ನೆವರ್ ಥಿಂಕ್ ಬಿಫೋರ್ ಐ ಆಕ್ಟ್ ಥಿಂಕಿಂಗ್ ಮಾಡಕ್ಕೆ ಬಿಡಲ್ಲ ಮಿದುಳು ಅದಕ್ಕೆ ಹೇಳೋದು ಬ್ರೈನ್ ಸೆಲ್ಸ್ ಯಾವ ತರ ಡಿಫೆಕ್ಟ್ ಆಗಿದೆ ಫಸ್ಟ್ ಕ್ಲಾಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ ಸ್ಟೆಬಿಲಿಟಿ ಇಲ್ಲ ಸ್ಟೆಬಿಲಿಟಿ ಇಲ್ಲದೆ ಇರೋದ್ರಿಂದಾನೆ ನೀನ್ ಯಾವತ್ತು ಯೋಚನೆ ಮಾಡಿ ಕಾರ್ಯ ಮಾಡ್ತಾ ಇಲ್ಲ ನೆವರ್ ಥಿಂಕ್ ಕಾರ್ಯ ಮಾಡ್ಬಿಟ್ಟು ಆಮೇಲೆ ಯೋಚನೆ ಮಾಡೋದು ಆಮೇಲೆ ತಿರ್ಗಿ ಅಯ್ಯೋ ಈಗ ಮಾಡ್ಬಾರ್ದಾಗಿತ್ತೆ ಈಗ ಮಾಡ್ಬಾರ್ದಾಗಿತ್ತು ಹಿಂಗ ಆಯ್ತಲ್ಲಪ್ಪ ತಳ್ಳ ತಳ್ಬಿಟ್ಟೆ ಬಿದ್ದೋದು ಇಷ್ಟೊಂದು ಏಟ್ ಆಯ್ತು ಐದು ಸಾವಿರ ಸಾಲ ಮಾಡ್ಬೇಕಲ್ಲಪ್ಪ ಅದು ಅಸಾಧ್ಯತೆನೆ ಹುಚ್ಚು ಕಾರ್ಯ ಸಡನ್ ಆಗಿ ಮಾಡ್ಬಿಡೋದು ಆಮೇಲೆ ಸಫರ್ ಮಾಡೋದು ನೀನೇ ಸಾಯ್ತಾ ಇದೀಯಾ ನೀನೇ ನಿನ್ನ ಸಾಯಿಸ್ಕೊತಾ ಇದೀಯಾ ಆ ತರ ಮಾಡ್ತಾ ಇದೀಯಾ ಆ ಪ್ರೆಷರ್ ಆ ಮಾನಸಿಕ ಒತ್ತಡನ ಇಲ್ಲೇ ತೆಗಿಬೇಕು ಇಲ್ಲಿ ಗುಂಪಿನ ಶಕ್ತಿಲಿ ಮಿಗಿಲಾದ ಶಕ್ತಿ ಇರ್ತದೆ ಆ ಶಕ್ತಿ ಮುಂದೆ ಅದಕ್ಕೆ ಪಿನ್ ಟು ಪಿನ್ ಒಂದು ಬಿಡಬೇಡಿ ನಿಮ್ಮ ಮಿದುಳು ಕ್ಲೀನ್ ಆಗ್ಬೇಕಂದ್ರೆ
ಕಾಯಿಲೆ ಆಚೆ ಬರೋದು. ಇಲ್ಲಿ ನಾವೇನು ಹೊಸ ವಿಷಯ ನಿಮ್ಗೆ ಹೇಳ್ಬಿಡ್ತೀವಿ ಅದ್ರ ತಲೆ ಕುತ್ಕೋತದೆ. ರೋಗದ ಬಗ್ಗೆ ತಲೆ ಕುತ್ಕೊಂಡಾಗ ಯೋಚನೆ ಮಾಡ್ತೀಯ, ಅದು ಒಳ್ಳೇದಾ ಕೆಟ್ಟದ, ಮಾಡ್ಬೋದ ಮಾಡ್ಬಾರ್ದ, ಶಕ್ತಿನಾದ್ರೂ ಬರ್ತದೆ. ಅದೇ ಬಂದಿಲ್ಲ ಅಂದ್ರೆ ನೀನ್ ತಡೆ ಹೇಳ್ತೀಯ. ಈಗ ನನ್ ಪ್ರಶ್ನೆ ಏನ್ ಗೊತ್ತಾ, ಮನಸ್ವಾಸ್ಥ ಸ್ವಚ್ಛ ಇಲ್ಲ, ಇನ್ಸೇನ್ ಆಕ್ಷನ್, ಪವರ್ ಗ್ರೇಟರ್ ದ್ಯಾನ್ ಅವರ್ ಸೆಲ್ಸ್ ಕುಡ್ ರೆಸ್ಟೋರ್ ಅಷ್ಟು ಸ್ಯಾನಿಟಿ. ಹೈಯರ್ ಪವರ್ ಅಂದ್ರೆ ಏನಂತ ಹೇಳ್ಕೊಟ್ಟೆ, ಯಾವ್ದು ನಮ್ಗೆ ಶಾಂತಿ ಕೊಡ್ತದೆ ಅಂತ. ನಾಳೆ ನೀವು ಈ ಪ್ರಶ್ನೆಗೆ ಉತ್ತರ ಹೇಳ್ಬೇಕು. ಅಪೇತಾ ಮನಸ್ವಾಸ್ಥ ಸ್ವಚ್ಛ ಇಲ್ಲ, ಅಸ್ವಚ್ಛ ಮನಸ್ಸನ್ನು ಸ್ವಚ್ಛ ಮಾಡೋದು ಹೇಗೆ? ಹೌ ಟು ಕ್ಲೀನ್ ಮೈ ಇನ್ಸೇನ್ ಆಕ್ಷನ್ಸ್. ಅವ್ರೊಬ್ರೇನ ಪುಟ್ಟಿಟ್ಕೊಂಡಿರತ್ತೀನಿ, ಯಾರು ಇಟ್ಕೊಂಡಿಲ್ವಾ? ಸೋಮವಾರ ಹೇಳ್ಬೇಕು ಗೊತ್ತಾಯ್ತಾ. ಅಸ್ವಚ್ಛ ಮನಸ್ಸಿಂದ ಏನೇನು ಕಾರ್ಯ ಮಾಡಿದ್ರಿ ಅದೆಲ್ಲ ಮಿದುಳಿ ತೆಗಿಬೇಕು, ಬರೀಬೇಕು. ಹೇಳಿ ಸರ್, ಹೌ ಟು ಕ್ಲೀನ್ ಮೈ ಇನ್ಸೇನ್ ಆಕ್ಷನ್ಸ್. ಇನ್ಸಾನಿಟಿ ಸ್ಯಾನಿಟಿ ಇರಲಿಲ್ಲ, ಮನಸ್ವಾಸ್ಥ ಸ್ವಚ್ಛ ಇಲ್ಲ. ಮನಸ್ವಾಸ್ಥನ ಸ್ವಚ್ಛ ಮಾಡೋದು ಹೇಗೆ ಅದಕ್ಕೆ ಆನ್ಸರ್ ಬರೀಬೇಕು. ಬುಕ್ ಯಾಕೆ ಇಟ್ಕೊಂಡಿಲ್ಲ? ಬುಕ್ ಇಟ್ಕೊಂಡು ಬರಿಬೇಕು. ಈಗ ಅವ್ರು ಬರ್ಕೊಂಡವ್ರೆ ಅದು ಇಸ್ಕೊಂಡು ಬರ್ಕೊಳ್ಳಿ. ಸ್ವಚ್ಛ ಮಾಡೋದು, ಹಾ ಮನಸ್ವಾಸ್ಥ ಸ್ವಚ್ಛ ಮಾಡೋದು ಹೇಗೆ ಇದೇ ನನ್ನ ಪ್ರಶ್ನೆ. ಸೋಮವಾರ ಹೇಳ್ಬೇಕು, ನಾಳೆ ಎಂತ ಗೊತ್ತಿಲ್ಲ ಕ್ಲಾಸ್.